2 ದಿನದಲ್ಲಿ ಆತನ ಮೇಲೆ ಕ್ರಮ ಏನಾದರೂ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ವಾರದಲ್ಲಿ ಕನಿಷ್ಠ 200ರಿಂದ 300 ಗಾಡಿಗಳು ಕನ್ನಡ ಬಾವುಟ ಕತ್ಕೊಂಡು ಅದೇ ಬಾರ್ಡರ್ಗೆ ಹೋಗಿ ಅವನು ಎಲ್ಲಿ ಬಾವುಟ ತೆಗೆಸ್ತಾ ಇದ್ದಾನೆ ಅದೇ ಜಾಗದಲ್ಲಿ ಕನ್ನಡ ಬಾವುಟವನ್ನು ಇಟ್ಕೊಂಡೋಗಿ ಸಾವಿರಾರು ಸಂಖ್ಯೆಯಲ್ಲಿ ಕನ್ನಡಿಗರು ಅಲ್ಲಿ ಸೇರ್ಬೇಕಾಗತ್ತೆ. ಅವನು ಅದೇ ಟಿಟಿ ಒಳಗೆ ಹಾಕೋ ಬಂದು ಬೆಂಗಳೂರು SP ಕಮಿಷನರ್ ಕಚೇರಿ ಒಳಗಡೆ ಆತನನ್ನ ಕೂಡಾಕುವಂತ ಕೆಲಸವನ್ನ ಕನ್ನಡಿಗರು ನಾವು ಮಾಡಬೇಕಾಗ. ಈ ಮಕರ ಸಂಕ್ರಾಂತಿಯ ಕಾಲ ತುಂಬಾ ಜನ ನಮ್ಮ ಕನ್ನಡಿಗರು ಕನ್ನಡ ಬಾವುಟಗಳನ್ನ ಕಟ್ಟಿಕೊಂಡು ಈ ರೋಡ್ ಮಾರ್ಗವಾಗಿ ಶಬರಿಮಲೆಗೆ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಯಾರೋ ಒಬ್ಬ ಸಿಲಂಬರಸನ್ ಅಂತಕ್ಕಂಥ ವ್ಯಕ್ತಿ ತಮಿಳುನಾಡು ಗಡಿಯಲ್ಲಿ ನಿಂತುಕೊಂಡು ಕನ್ನಡ ಬಾವುಟವನ್ನು ಕಟ್ಟಿರ್ತಕ್ಕಂಥ ನಮ್ಮ ಕನ್ನಡಿಗ ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿ ಬಹಳ ಬೇಜಾರಾಯ್ತು. ನೆನೆಯಿಂದ ಸಾಕಷ್ಟು ಜನ ಈ ವಿಡಿಯೋನ ಕಳಿಸ್ತಾ ಇದ್ರು. ಹಾಗಾಗಿ ಖುದ್ದಾಗಿ ಇಂದು ನಾನು ಚಾಮರಾಜನಗರದ SP ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರಿಗೆ ಕರೆ ಮಾಡಿ ವಾಟ್ಸಾಪ್ ಮೂಲಕ ಆ ಹಲ್ಲೆ ವಿಡಿಯೋನು ಕಳಿಸಿ ಅವರಿಗೆ ನಾನು ಮನವಿ ಮಾಡಿದ್ದೇನೆ. ಸರ್, ಈ ಕೂಡಲೇ ನಿಮ್ಮ ಪಕ್ಕದ ಚಾಮರಾಜನಗರದ ಅಂಟುಕೊಂಡಂಗಿರ್ತಕ್ಕಂಥ ತಮಿಳುನಾಡು ಭಾಗದ ಪೊಲೀಸರಿಗೆ ವಿಡಿಯೋನ ಕಳಿಸಿ ಆ ಅಯೋಗ್ಯ ಯಾರು ಸಿಲಂಬರಸನ್ ಅಂತಕ್ಕಂಥವನಿದ್ದಾನೆ ಅವನನ್ನ ಅರೆಸ್ಟ್ ಮಾಡಿಸಬೇಕು. ಇಲ್ಲ ಅಂದ್ರೆ ರಾಜ್ಯಗಳು ಒಂದಕ್ಕೊಂದು ಕತ್ತು ಉರಿಯುವಂತ ಕೆಲಸವನ್ನ ಆ ಸಿಲಂಬರಸನ್ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಇಲ್ಲ ಅನ್ಯೋನ್ಯವಾಗಿದ್ದೀವಿ, ಒಬ್ಬರಿಗೊಬ್ರು ಅಣ್ಣ ತಮ್ಮಂದಿರ ತರ ಇದೀವಿ. ಇತ್ತೀಚೆಗೆ ನಮಗೆ ಹೆಚ್ಚು ಈ ಹಿಂದಿ ಹೇರಿಕೆ, ಹಿಂದಿಯವರು ಬರ್ತಾ ಇದ್ದಾರೆ ಆ ಕಾಟ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಬಿಟ್ರೆ ಇಲ್ಲಿ ಅಷ್ಟು ಸಮಸ್ಯೆ ಆಗಿರ್ಲಿಲ್ಲ. ಈಗ ಇವನು ಶುರು ಮಾಡ್ಕೊಂಡಿದ್ದಾನೆ. ಪಾಪ ಡ್ರೈವರ್ಗಳು, ನಮ್ಮ ಡ್ರೈವರ್ಗಳು, ನಮ್ಮ ಕನ್ನಡಿಗ ಚಾಲಕರು, ಅಯ್ಯಪ್ಪ ಸ್ವಾಮಿ ಮಾಲೀಕ ಅವರ ಪ್ರೀತಿ ಅಭಿಮಾನಿಕ ಅಲ್ಲೇನು ಹೋಗಿ ಕನ್ನಡ ಧ್ವಜ ನೆಡ್ತಾ ಇಲ್ಲ. ಯಾರುವೆ ತಮಿಳುನಾಡಲ್ಲಿ ಹೋಗಿ ನೆಡ್ತಾ ಇಲ್ಲ. ಇನ್ನೂ ಬೇಕಾದ್ರೆ ಇಲ್ಲಿದೆ, ಬೆಂಗಳೂರಲ್ಲಿದೆ, ಅಲ್ಲಿ ಯಾರು ಹೋಗಿ ನೆಡ್ತಾ ಇಲ್ಲ. ಆದ್ರೆ ಅವ್ರ ಖುಷಿಗೆ ಅವರ ಒಂದು ಅಭಿಮಾನಿಕ ಅದನ್ನು ಕಟ್ಕೊಂಡು ಆ ಈರೋಡ್ ಮುಖಾಂತರ, ಮೆಟ್ಟೂರ್ ಮುಖಾಂತರ, ಈರೋಡ್ ಮುಖಾಂತರ ಏನೋ ಕೇರಳ ಹೋಗಿ ಶಬರಿಮಲೆ ಏನೋ ಅವರು ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ವಾಪಸ್ ಬರ್ತಾರೆ. ಅಲ್ಲಿ ಆ ಟೋಲ್ ಹತ್ರ ಅವ್ರನ್ನ ಅಡ್ಡ ಹಾಕೊಂಡು ಹೊಡೆಯುವಂಥದ್ದು ಇದು ಖಂಡಿತವಾಗ್ಲೂ ಒಪ್ತಕ್ಕಂಥದ್ದಲ್ಲ. ಈ ಮೂಲಕ ಈ ವಿಡಿಯೋ ನಾನು ಈಗಾಗಲೇ ಅರ್ಧ ಗಂಟೆ ಮುಂಚೆ SP ಅವರಿಗೆ ಖುದ್ದಾಗಿ ಮಾತನಾಡಿದ್ದೀನಿ. ಸರ್, ಈ ಕೂಡಲೇ ಪಕ್ಕದ ಪೊಲೀಸ್ ಅವರಿಗೆ ನೀವು ಮಾತಾಡಿ ಅವನ್ನ ಅರೆಸ್ಟ್ ಮಾಡಿ ಮುಂದೆ ಆಗ್ತಕ್ಕಂಥ ಅವಘಡವನ್ನ ನಿಲ್ಲಿಸಬೇಕು ಅಂತ ಹೇಳಿ ಅವರಿಗೆ ಮನವಿಯನ್ನ